ನಮಸ್ಕಾರ ವೀಕ್ಷಕರೇ, ವೆಲ್ತ್ ಇನ್ಫೋ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸುಮಂತ್. ವೀಕ್ಷಕರೇ, ನಮ್ಮ ಹತ್ರ ಅಪ್ಸ್ಟಾಕಲ್ಲಿ ಅಕೌಂಟ್ ಓಪನ್ ಮಾಡಿದ ಭಾಳಷ್ಟು ಜನದಲ್ಲಿ ನನಗೆ ಫ್ರೀಕ್ವೆಂಟ್ ಆಗಿ ಅವಾಗವಾಗ ನನಗೆ ಬರ್ತಕ್ಕಂಥ ಒಂದು ಕೊರಿ ಏನಂದರೆ, ಇಲ್ಲಿ ಅಪ್ಸ್ಟಾಕಲ್ಲಿ ಇನ್ನೊಂದು ಬ್ಯಾಂಕ್ ಅಕೌಂಟ್ನ ಆ್ಯಡ್ ಮಾಡಬೇಕಾಗಿದೆ ಸರ್ ಅಂತೇಳಿ ಒಂದು ಭಾಳ ಜನ ನನಗೆ ರಿಕ್ವೆಸ್ಟ್ ಬರ್ತಾ ಇತ್ತು. ನಾನು ಭಾಳಷ್ಟು ಜನಕ್ಕೆ ನಾನೇ ಮಾಡಿ ಕೊಟ್ಟಿದ್ದೀನಿ. ಇದು ನನಗೆ ಫ್ರೀಕ್ವೆಂಟ್ ಆಗಿ ಬರ್ತಾ ಇರೋದ್ರಿಂದ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಈ ಯಾರಾದರೂ ಅಪ್ಸ್ಟಾಕ್ ಅಕೌಂಟ್ ಯೂಟ್ಯೂಬಲ್ಲಿ ಯೂಸ್ ಮಾಡ್ತಾ ಇರೋರು ಅವರಿಗೂ ಕೂಡ ಇದೊಂದು ಯೂಸ್ಫುಲ್ ಆಗುತ್ತೆ, ಮತ್ತು ನಮ್ಮ ಹತ್ರ ಯಾರ್ಯಾರು ಅಕೌಂಟ್ ಓಪನ್ ಮಾಡಿದ್ದಾರೆ ಅವರಿಗೂ ಕೂಡ ಒಂದು ರೆಫರೆನ್ಸ್ಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದರೆಲ್ಲ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಿಮ್ದು ಆಲ್ರೆಡಿ ಒಂದು ಬ್ಯಾಂಕ್ ಅಕೌಂಟ್ನ ಕೊಟ್ಟಿರ್ತೀರ, ಇನ್ನೊಂದು ಬ್ಯಾಂಕ್ ಅಕೌಂಟ್ನ ನೀವು ಅಪ್ಸ್ಟಾಕಿಗೆ ಕೊಡಬೇಕಂತ ಮಾಡ್ಕೊಂಡಿದ್ರೆ, ಕೆಲವೊಂದು ಟೈಮ್ ನಿಮಗೆ ಆ ಒಂದು ಮೊಬೈಲ್ ನಂಬರು ಅದೇನು ಯು ಪಿ ಐ ಏನೋ ಸಪೋರ್ಟ್ ಆಗ್ತಿರಲ್ಲ ಆ ಒಂದು ಬ್ಯಾಂಕು. ಸೊ ಅಂಥ ಕೇಸಸ್ಗಳಾದಾಗ ನಿಮಗೆ ಇನ್ನೊಂದು ಬೇರೆ ಬ್ಯಾಂಕ್ ಅಕೌಂಟ್ನ ನೀವು ಕೊಡಬೇಕಂತ ಮಾಡ್ಕೊಂಡಿದ್ರೆ ನೀವು ಕೊಡ್ಬೋದು. ಎರಡು ಬ್ಯಾಂಕ್ ಅಕೌಂಟ್ನ ನೀವು ಯಾವುದೇ ಬ್ರೋಕರ್ಗಳಿಗೂ ಕೂಡ ನೀವು ಕೊಡ್ಬೋದು, ಅದೇ ಅಕ್ಸೆಪ್ಟ್ ಮಾಡ್ಕೊತಾರೆ. ಇವತ್ತು ನಾನು ಅಪ್ಸ್ಟಾಕಲ್ಲಿ ನೀವು ಇನ್ನೊಂದು ಬ್ಯಾಂಕ್ ಅಕೌಂಟ್ನ ಯಾವ ಥರ ಆ್ಯಡ್ ಮಾಡಬೇಕಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಇದೇ ಥರ ಫಾಲೋ ಮಾಡಿ ಒಂದು ಕಂಪ್ಲೀಟ್ ಪ್ರೊಸೆಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವಾಗಿ ನೀವೇ ಅಪ್ಸ್ಟಾಕಿಗೆ ಇನ್ನೊಂದು ಯಾವುದಾದ್ರು ಹೊಸ ಬ್ಯಾಂಕ್ ಅಕೌಂಟ್ನ ಡೀಟೇಲ್ಸ್ನ ನೀವು ಆ್ಯಡ್ ಮಾಡ್ಬೋದು, ತುಂಬ ಸರಳವಾಗಿದೆ. ಫಸ್ಟು ನೀವು ಕೀಸ್ಟೋರ್ ಡಾಟ್ ಅಪ್ಸ್ಟಾಕ್ ಡಾಟ್ ಕಾಮ್ ಅಂತೇಳಿ ಈ ಒಂದು ವೆಬ್ಸೈಟ್ಗೆ ಬರಬೇಕು. ಇದರದ್ದು ಪಾಸ್ವರ್ಡು ನೀವೇನು ಟ್ರೇಡಿಂಗ್ ಇಲ್ಲಿಗೆ ಯೂಸ್ ಮಾಡ್ತಾ ಇರ್ತೀರಲ್ಲ ಆ ಒಂದು ಪಾಸ್ವರ್ಡ್ ಅಲ್ಲ, ಇದ್ರದ್ದು ಬೇರೆ ಪಾಸ್ವರ್ಡೇ ಇರುತ್ತೆ. ನೀವು ನಾರ್ಮಲ್ ಟ್ರೇಡಿಂಗ್ ಯೂಸ್ ಮಾಡೋ ಪಾಸ್ವರ್ಡ್ನ ಇದಕ್ಕೆ ಕೊಟ್ಟರೆ ಅದು ರಾಂಗ್ ಪಾಸ್ವರ್ಡ್ ತೋರಿಸುತ್ತೆ. ನಿಮಗೆ ಪಾಸ್ವರ್ಡ್ ಏನಾದರೂ ಗೊತ್ತಿಲ್ಲ ಅಂತಂದರೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನಿಮ್ಮದು ಯೂಸರ್ ಐ ಡಿ ಹಾಕಿ, ಮತ್ತು ಇಮೇಲ್ ಐ ಡಿ ಮತ್ತು ಪ್ಯಾನ್ ಕಾರ್ಡ್ ಹಾಕಿ, ಇದ್ರ ಮೇಲೆ ರೀಸೆಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಪಾಸ್ವರ್ಡ್ನ ಇಮೇಲ್ ಐ ಡಿಗೆ ಕಳಿಸ್ತಾರೆ. ಅಲ್ಲಿ ಇಮೇಲಲ್ಲಿ ಒಂದು ಪಾಸ್ವರ್ಡ್ ಬಂದಿರುತ್ತೆ. ಸೊ ಆ ಒಂದು ಪಾಸ್ವರ್ಡ್ ಮೂಲಕ ನೀವು ಯೂಸರ್ ಐ ಡಿ ಮತ್ತು ಪಾಸ್ವರ್ಡ್ ಹಾಕಿ ಇದ್ರ ಒಳಗಡೆ ನೀವು ಲಾಗಿನ್ ಆಗ್ಬೋದು. ಈಗ ನಾನು ಲಾಗಿನ್ ಆಗ್ತಾ ಇದ್ದೀನಿ ಒಳಗಡೆ. ಮತ್ತು ಇಲ್ಲಿ ಬಂದು ನೀವು ರಿಕ್ವೆಸ್ಟ್ ಸರ್ವಿಸ್ ರಿಕ್ವೆಸ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮತ್ತು ಇಲ್ಲೊಂದು ನಿಮಗೆ ಚಾಟ್ ವಿಂಡೋ ಕೂಡ ಇದೆ, ಇದ್ರ ಮುಖಾಂತರ ನೀವು ಅಪ್ಸ್ಟಾಕ್ ಕಸ್ಟಮರ್ ಕೇರ್ಗೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿಂದ ಇಲ್ಲಿ ಸರ್ವಿಸ್ ರಿಕ್ವೆಸ್ಟ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಇಲ್ಲಿ ಎಲ್ಲ ಆಪ್ಷನ್ಸ್ಗಳು ಕೂಡ ಇದೆ, ನಿಮಗೆ ಇಲ್ಲಿ ನೋಡ್ಬೋದು. ನೀವು ಇದ್ರ ಬಂದಮೇಲೆ ನೀವು ಇಮೇಲ್ ಮೊಬೈಲ್ ನಂಬರ್ನ ಚೇಂಜ್ ಮಾಡ್ಬೋದು, ಇಮೇಲ್ ಐ ಡಿನ ಚೇಂಜ್ ಮಾಡ್ಬೋದು, ನಿಮ್ಮ ಕರೆಸ್ಪಾಂಡಿಂಗ್ ಅಡ್ರೆಸ್ನ ನೀವು ಚೇಂಜ್ ಮಾಡ್ಕೋಬೋದು, ನಾಮಿನಿನ ನೀವು ಆ್ಯಡ್ ಮಾಡ್ಬೋದು. ನಾಮಿನಿನ ಆ್ಯಡ್ ಮಾಡಿದ್ಮೇಲೆ ಅದೊಂದು ಫಾರ್ಮ್ ಬರುತ್ತೆ, ಅದನ್ನ ನೀವು ಸೈನ್ ಮಾಡಿ ಕಳಿಸ್ಬೇಕಾಗುತ್ತೆ ಅವರಿಗೆ. ಅದೇ ಥರ ಈಗ ನಾನು ಬ್ಯಾಂಕ್ ಡೀಟೇಲ್ಸ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಬ್ಯಾಂಕ್ ಎಡಿಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಬಂದು ನಿಮ್ಮದು ಐ ಎಫ್ ಎಸ್ ಸಿ ಕೋಡು ಹಾಕಬೇಕು, ಯಾವ ಬ್ಯಾಂಕ್ ನೀವು ಆ್ಯಡ್ ಮಾಡಬೇಕಂತ ಮಾಡಿದ್ರೆ ಐ ಎಫ್ ಎಸ್ ಸಿ ಕೋಡ್ ಇಲ್ಲಿ ಎಂಟರ್ ಮಾಡಬೇಕು. ಹಾಗೆ ಬ್ಯಾಂಕ್ ಅಕೌಂಟ್ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡಬೇಕು. ಅದಾದಮೇಲೆ ಇಲ್ಲಿ ಮೇಕ್ ದಿಸ್ ಟ್ರೇಡಿಂಗ್ ಪ್ರೈಮರಿ ಬ್ಯಾಂಕ್, ಇದನ್ನೇನಾದರೂ ನೀವು ಪ್ರೈಮರಿ ಬ್ಯಾಂಕ್ ಮೇನ್ ಬ್ಯಾಂಕ್ ಅಕೌಂಟ್ ಮಾಡಬೇಕಂತ ಮಾಡ್ಕೊಂಡಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಮತ್ತು ಇದ್ರ ಮೇಲೆ ಕೂಡ ಕ್ಲಿಕ್ ಮಾಡಿ ಮೇಕ್ ದಿಸ್ ಡಿಮ್ಯಾಟ್ ಪ್ರೈಮರಿ ಬ್ಯಾಂಕ್ ಅಂತೇಳಿ ಇವೆರಡರ ಮೇಲೆ ನೀವು ಚೆಕ್ ಬಾಕ್ಸ್ ಮಾಡಿ ನೀವು ನೆಕ್ಸ್ಟ್ ಅಂತೇಳಿ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ, ಅಲ್ಲಿ ಇ ಸೈನ್ ಅಂತಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ನೀವು ಇಲ್ಲಿ ನಿಮ್ಮದು ಪಾಸ್ಬುಕ್ ಫೋಟೋ ಅಥವಾ ಚೆಕ್ ಫೋಟೋ ಅಪ್ಲೋಡ್ ಮಾಡಬೇಕಾಗುತ್ತೆ. ಚೆಕ್ ಫೋಟೋ ಅಪ್ಲೋಡ್ ಮಾಡಬೇಕಂತ ಮಾಡ್ಕೊಂಡಿದ್ರೆ ನೀವು ಅದರಲ್ಲಿ ಚೆಕ್ಕಲ್ಲಿ ನಿಮ್ಮದು ಹೆಸರು ಇರಬೇಕು. ನೆಕ್ಸ್ಟ್ ನಿಮಗೆ ಇ ಸೈನ್ ನೌ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಇಲ್ಲಿ ನಿಮಗೆ ಒಂದು ಪಾಪಪ್ ಆಗುತ್ತೆ, ಇದರಲ್ಲಿ ನೀವು ಇಲ್ಲಿ ಕೆಳಗಡೆ ಇದೆ ನೋಡಿ, ಪ್ರೊಸೆಸ್ ವಿತ್ ಇಮೇಲ್ ವೆರಿಫಿಕೇಷನ್ ಕೋಡ್ ಅಂತೇಳಿ ಬ್ಲೂ ಕಲರ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಜಿಮೇಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಆ ಒಂದು ಒ ಟಿ ಪಿನ ನೀವು ಇಲ್ಲಿ ಎಂಟರ್ ಮಾಡಬೇಕು, ಇಮೇಲ್ ವೆರಿಫಿಕೇಷನ್ ಮಾಡ್ಕೋಬೇಕು. ಸೊ ಒ ಟಿ ಪಿ ಎಂಟರ್ ಮಾಡಿ ನಾನು ಸಬ್ಮಿಟ್ ಬಟನಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಫಾರ್ಮ್ನ ತೋರಿಸುತ್ತೆ, ಅದು ಸ್ಯಾಂಪಲ್ ಸೇಮ್ ಫಾರ್ಮ್, ನಿಮ್ಮ ಹೆಸರು, ಅಕೌಂಟ್ ನಂಬರ್, ಐ ಎಫ್ ಎಸ್ ಸಿ ಕೋಡ್ ಎಲ್ಲ ಇರುತ್ತೆ ಅದರಲ್ಲಿ. ಅದರ ಮೇಲೆ ನೀವು ಕೆಳಗಡೆ ಮತ್ತೆ ಸೈನ್ ಅಪ್ ನಾವು ಅಂತ ಮಾಡಿ ನೀವು ಆಧಾರ್ ಸೈನ್ ಮಾಡಬೇಕು. ಇದಕ್ಕೆ ನಿಮ್ದು ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು, ಮೇಲೆ ಒಂದು ಚೆಕ್ ಬಾಕ್ಸ್ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಒ ಟಿ ಪಿ ಬರುತ್ತೆ, ಆ ಒಂದು ಒ ಟಿ ಪಿ ಎಂಟರ್ ಮಾಡಿದರೆ ಈ ಒಂದು ಪ್ರೊಸೆಸ್ಸು ಕಂಪ್ಲೀಟ್ ಆಗುತ್ತೆ. ಓಕೆ, ಇದಾದಮೇಲೆ ನೀವು ಇಲ್ಲಿ ನೆಕ್ಸ್ಟ್ ಮತ್ತೆ ನೀವು ಕೊಟ್ಟರೂ ಕೂಡ ಅದೆಲ್ಲೂ ಮುಂದೆ ಹೋಗೋದಿಲ್ಲ, ಅದು ಹಂಗೆ ತೋರಿಸುತ್ತೆ. ಸೊ ಅದಾದಮೇಲೆ ನೀವು ರಿಕ್ವೆಸ್ಟ್ ಸ್ಟೇಟಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನೋಡ್ಬೋದು ಯಾವ ಡೇಟಿಗೆ ನೀವು ಕ್ರಿಯೇಟ್ ಮಾಡಿದಿರ ಡೇಟು, ಮತ್ತು ಬ್ಯಾಂಕ್ ಎಡಿಷನ್ ಇನ್ ಪ್ರೊಸೆಸ್ ಅಂತ ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ನಿಮಗೆ ಅಪ್ಸ್ಟಾಕಿಂದ ಒಂದು ಇಮೇಲ್ ಬರುತ್ತೆ, ಒಂದು 4 ಪೇಜಿಂದು ಒಂದು ಪಿ ಡಿ ಎಫ್ ಇರುತ್ತೆ ಅದರಲ್ಲಿ. ಆ ಒಂದು ಪಿ ಡಿ ಎಫ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟ್ ತೆಗೆದು ಅದರಲ್ಲಿ 2 ಮತ್ತು 3ನೇ ಪೇಜಿಗೆ ನೀವು ಸೈನ್ ಮಾಡಬೇಕಾಗತ್ತೆ. ಸೈನ್ ಮಾಡಿ ಅವುಗಳ ಫೋಟೋನ 4 ಪೇಜಿಂದ ಫೋಟೋ ತೆಗೆದು ಮತ್ತು ನೀವು ಒಂದು ಪಿ ಡಿ ಎಫ್ ಮಾಡಿ ಮತ್ತು ಅವರಿಗೆ ನೀವು ಕಳಿಸಿ ರೆಸ್ಪಾಂಡ್ ಮಾಡಬೇಕಾಗುತ್ತೆ support@upstack.com. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಅವರು ಆಕ್ಟಿವೇಷನ್ ಮಾಡಿದ್ದೀವಿ ಅಂತೇಳಿ ನಿಮಗೆ ರೆಸ್ಪಾಂಡ್ ಮೇಲ್ ಮಾಡ್ತಾರೆ.
ಸೊ ಇಷ್ಟಾಗಿತ್ತು ಫ್ರೆಂಡ್ಸ್ ಇವತ್ತು ನಾನು ನಿಮಗೆ ಅಕೌಂಟ್ ಡೀಟೇಲ್ಸ್ನ ಹೇಗೆ ಆ್ಯಡ್ ಮಾಡಬೇಕಂತ ಹೇಳಿದ್ದೀನಿ. ನಾನು ಹೇಳಿರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಧನ್ಯವಾದಗಳು.